ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹರಕೆ ಹೊತ್ತಿದ್ದ ಅಭಿಮಾನಿಗಳು ಬೆಂಗಳೂರಿನಿಂದ ಕಾಲ್ನಡಿಗೆ ಮುಖೇನ ಆಗಮಿಸಿದ ವಿಜಯೇಂದ್ರ ಅಭಿಮಾನಿಗಳು ರಾಜ್ಯದ ಚುಕ್ಕಾಣಿಯನ್ನ ವಿಜಯೇಂದ್ರ ಅವರೇ ನಡೆಸಲಿ ಎಂದು ಮಹದೇಶ್ವರ ಬೆಟ್ಟ ಆವರಣದಲ್ಲಿ ಘೋಷಣೆ ಮಾದಪ್ಪನಿಗೆ ಜೈಕಾರಗಳನ್ನು ಮೊಳಗಿಸಿದರು. ಈ ವೇಳೆ ಹಿರಿಯ ಬಿಜೆಪಿ ಮುಖಂಡರಾದ ರುದ್ರೇಶ್, ಬಿಜೆಪಿ ಒಬಿಸಿ ಮೋರ್ಚಾ ಅಧ್ಯಕ್ಷ ವೆಂಕಟೇಶ್, ಬಿಜೆಪಿ ಮುಖಂಡರಾದ ನಿಶಾಂತ್, ಶಿಶುಮಂಡಲ ಅಧ್ಯಕ್ಷ ಮುರುಗೇಶ್, ಪೊನ್ನಾಚಿ ಮಹದೇವಸ್ವಾಮಿ ಹಾಗೂ ನಾಗೇಂದ್ರ ಲೋಕೇಶ್ ಜೊತೆ ಸಹ ಪಾಲ್ಗೊಂಡರು ಮತ್ತು ಕಾರ್ಯಕ್ರಮದಲ್ಲಿ ಸಾಥ್ ನೀಡಿದರು. ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹರಕೆ ಹೊತ್ತಿದ್ದ ಅಭಿಮಾನಿಗಳು ಬೆಂಗಳೂರಿನಿಂದ ಕಾಲ್ನಡಿಗೆ ಮುಖೇನ ಆಗಮಿಸಿದ ವಿಜಯೇಂದ್ರ ಅಭಿಮಾನಿಗಳು ರಾಜ್ಯದ ಚುಕ್ಕಾಣಿಯನ್ನ ವಿಜಯೇಂದ್ರ ಅವರೇ ನಡೆಸಲಿ ಎಂದು ಮಹದೇಶ್ವರ ಬೆಟ್ಟ ಆವರಣದಲ್ಲಿ ಘೋಷಣೆ ಮಾದಪ್ಪನಿಗೆ ಜೈಕಾರಗಳನ್ನು ಮೊಳಗಿಸಿದರು. ಈ ವೇಳೆ ಹಿರಿಯ ಬಿಜೆಪಿ ಮುಖಂಡರಾದ ರುದ್ರೇಶ್, ಬಿಜೆಪಿ ಒಬಿಸಿ ಮೋರ್ಚಾ ಅಧ್ಯಕ್ಷ ವೆಂಕಟೇಶ್, ಬಿಜೆಪಿ ಮುಖಂಡರಾದ ನಿಶಾಂತ್, ಶಿಶುಮಂಡಲ ಅಧ್ಯಕ್ಷ ಮುರುಗೇಶ್, ಪೊನ್ನಾಚಿ ಮಹದೇವಸ್ವಾಮಿ ಹಾಗೂ ನಾಗೇಂದ್ರ ಲೋಕೇಶ್ ಜೊತೆ ಸಹ ಪಾಲ್ಗೊಂಡರು ಮತ್ತು ಕಾರ್ಯಕ್ರಮದಲ್ಲಿ ಸಾಥ್ ನೀಡಿದರು. ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹರಕೆ ಹೊತ್ತಿದ್ದ ಅಭಿಮಾನಿಗಳು ಬೆಂಗಳೂರಿನಿಂದ ಕಾಲ್ನಡಿಗೆ ಮುಖೇನ ಆಗಮಿಸಿದ ವಿಜಯೇಂದ್ರ ಅಭಿಮಾನಿಗಳು ರಾಜ್ಯದ ಚುಕ್ಕಾಣಿಯನ್ನ ವಿಜಯೇಂದ್ರ ಅವರೇ ನಡೆಸಲಿ ಎಂದು ಮಹದೇಶ್ವರ ಬೆಟ್ಟ ಆವರಣದಲ್ಲಿ ಘೋಷಣೆ ಮಾದಪ್ಪನಿಗೆ ಜೈಕಾರಗಳನ್ನು ಮೊಳಗಿಸಿದರು. ಈ ವೇಳೆ ಹಿರಿಯ ಬಿಜೆಪಿ ಮುಖಂಡರಾದ ರುದ್ರೇಶ್, ಬಿಜೆಪಿ ಒಬಿಸಿ ಮೋರ್ಚಾ ಅಧ್ಯಕ್ಷ ವೆಂಕಟೇಶ್, ಬಿಜೆಪಿ ಮುಖಂಡರಾದ ನಿಶಾಂತ್, ಶಿಶುಮಂಡಲ ಅಧ್ಯಕ್ಷ ಮುರುಗೇಶ್, ಪೊನ್ನಾಚಿ ಮಹದೇವಸ್ವಾಮಿ ಹಾಗೂ ನಾಗೇಂದ್ರ ಲೋಕೇಶ್ ಜೊತೆ ಸಹ ಪಾಲ್ಗೊಂಡರು ಮತ್ತು ಕಾರ್ಯಕ್ರಮದಲ್ಲಿ ಸಾಥ್ ನೀಡಿದರು. ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹರಕೆ ಹೊತ್ತಿದ್ದ ಅಭಿಮಾನಿಗಳು ಬೆಂಗಳೂರಿನಿಂದ ಕಾಲ್ನಡಿಗೆ ಮುಖೇನ ಆಗಮಿಸಿದ ವಿಜಯೇಂದ್ರ ಅಭಿಮಾನಿಗಳು ರಾಜ್ಯದ ಚುಕ್ಕಾಣಿಯನ್ನ ವಿಜಯೇಂದ್ರ ಅವರೇ ನಡೆಸಲಿ ಎಂದು ಮಹದೇಶ್ವರ ಬೆಟ್ಟ ಆವರಣದಲ್ಲಿ ಘೋಷಣೆ ಮಾದಪ್ಪನಿಗೆ ಜೈಕಾರಗಳನ್ನು ಮೊಳಗಿಸಿದರು. ಈ ವೇಳೆ ಹಿರಿಯ ಬಿಜೆಪಿ ಮುಖಂಡರಾದ ರುದ್ರೇಶ್, ಬಿಜೆಪಿ ಒಬಿಸಿ ಮೋರ್ಚಾ ಅಧ್ಯಕ್ಷ ವೆಂಕಟೇಶ್, ಬಿಜೆಪಿ ಮುಖಂಡರಾದ ನಿಶಾಂತ್, ಶಿಶುಮಂಡಲ ಅಧ್ಯಕ್ಷ ಮುರುಗೇಶ್, ಪೊನ್ನಾಚಿ ಮಹದೇವಸ್ವಾಮಿ ಹಾಗೂ ನಾಗೇಂದ್ರ ಲೋಕೇಶ್ ಜೊತೆ ಸಹ ಪಾಲ್ಗೊಂಡರು ಮತ್ತು ಕಾರ್ಯಕ್ರಮದಲ್ಲಿ ಸಾಥ್ ನೀಡಿದರು. ಆರಾಮ